ಧನ್ಯವಾದ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಮಹಾರಾಷ್ಟ್ರದಲ್ಲಿ ಬಿಜೆಪಿ ಆಪರೇಷನ್ಗೆ ಮುಂದಾಗಿದೆ, ಭ್ರಷ್ಟಾಚಾರದ ಹಣದಲ್ಲಿ ಆಪರೇಷನ್ಗೆ ಮುಂದಾಗಿದ್ದಾರೆ. ಮೈಸೂರಿನಲ್ಲಿ ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯನವರು ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಬಿಜೆಪಿ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಆಪರೇಷನ್ಗೆ ಮುಂದಾಗಿದ್ದಾರೆ ಮಹಾರಾಷ್ಟ್ರದಲ್ಲಿ. ಆ ಕಾರಣಕ್ಕೋಸ್ಕರನೇ ಈ ಡೆವಲಪ್ಮೆಂಟ್ಗಳಾಗ್ತಾ ಇರೋದು. ಭ್ರಷ್ಟಾಚಾರದ ಹಣದಲ್ಲಿ ಆಪರೇಷನ್ಗೆ ಮುಂದಾಗಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲೇನು ಕಾಂಗ್ರೆಸ್, ಎನ್ ಸಿ ಪಿ ಅಥವಾ ಶಿವಸೇನೆಯವ್ರನ್ನೂ ಕೂಡ ಬೈ ಮಾಡ್ತಾ ಇಲ್ಲ ಬಿಜೆಪಿಯವರು. ಶಿವಸೇನೆಯವ್ರದೇ ಒಂದು ಟೀಮ್ ಆಗ್ಬಿಟ್ಟಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಇದನ್ನ ತಡೆಗಟ್ಟಲಿಕ್ಕೆ ಪಕ್ಷಾಂತರ ಕಾಯ್ದೆ ತಿದ್ದುಪಡಿ ಆಗಬೇಕು, ಪ್ರಜಾಪ್ರಭುತ್ವದ ಉಳಿವಿಗೆ ಇದರ ಅವಶ್ಯಕತೆ ಇದೆ ಅಂತ ಹೇಳಿದ್ರು ಸಿದ್ದರಾಮಯ್ಯ. ಆಂಟಿ ಡಿಫೆಕ್ಷನ್ ಲಾ ಇದೆಯಲ್ಲ, ತಿದ್ದುಪಡಿ ತರಲೇಬೇಕು, ಒತ್ತಾಯ ಮಾಡ್ತೀನಿ, ತಿದ್ದುಪಡಿ ತರಲೇಬೇಕು. ಇಲ್ಲದೆ ಹೋದ್ರೆ ಯಾವ ಸರ್ಕಾರ ಕೂಡ ಚುನಾಯಿತ ಸರ್ಕಾರಗಳು ಉಳಿಯಲು ಕಷ್ಟ. ಯಾರಾದರೂ ಈ ಥರ ಗೆದ್ದವರು ಯಾವುದೇ ಕಾರಣಕ್ಕೆ ಬೇರೆ ಪಕ್ಷಕ್ಕೆ ಹೋಗಂಗಿಲ್ಲ. ಅವರು ಒಂದು ವೇಳೆ ರಾಜೀನಾಮೆ ಕೊಟ್ಟರೆ, ಗೆದ್ದು ಒಂದು ಗೆದ್ದ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟರೆ 10 ವರ್ಷ ಚುನಾವಣೆ ನಿಲ್ಕೊಂಡು. ಆಂಟಿ ಡಿಫೆಕ್ಷನ್ ಲಾ ಇದೆಯಲ್ಲ, ತಿದ್ದುಪಡಿ ತರಲೇಬೇಕು. ನಾನು ಒತ್ತಾಯ ಮಾಡ್ತೀನಿ, ತಿದ್ದುಪಡಿ ತರಲೇಬೇಕು. ಇಲ್ಲದೆ ಹೋದರೆ ಯಾವ ಸರ್ಕಾರ ಕೂಡ ಚುನಾಯಿತ ಸರ್ಕಾರಗಳು ಉಳಿಯಲು ಕಷ್ಟ.